It's crazy. Hi boss. Morning. Soma. Yanka. ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಭೂಷಣ್ ಅವ್ರು ಬಂದಿದ್ದಾರೆ. ಹಾಯ್. ಸೊ ಇವತ್ತು ದ ಫಸ್ಟ್ ವ್ಲಾಗ್ ವಿತ್ ಅವರ್ ಮ್ಯಾವ್ರಿಕ್ GS 310 ಹೋಗ್ತಾ ಇರೋದು ಅಂತರ್ಗಂಗೆಗೆ. ದ ಟೈಮ್ ಈಸ್ ನೌ 4:17. should have left around 4 AM only. Okay, let's go ಅಂತರ್ಗಂಗೆ. ಸೊ ಕ್ಯಾಮ್ರಾ ಆ್ಯಂಗಲ್ ಹೆಂಗಿದೆ ಗೊತ್ತಿಲ್ಲ, ಚೆಕ್ ಮಾಡೋಣ ಆಮೇಲೆ. ಮೀಟಿಂಗ್ ಪಾಯಿಂಟಲ್ಲಿ ಇವಾಗ ಬಾಯ್ಸ್ ಎಲ್ಲರೂ ಮೀಟಿಂಗ್ ಪಾಯಿಂಟ್ ಹೋಗ್ತಾಯಿದೆ. ಸೊ ಮೀಟಿಂಗ್ ಪಾಯಿಂಟಿಂದ ಚೆಕ್ ಮಾಡೋಣ. ನಮ್ಮ ಗ್ರೂಪಲ್ಲಿ ಇವಾಗ ಇಬ್ಬರೇ ನನಗೆ ಗೊತ್ತು, ಉಳಿದಿದ್ದೆಲ್ಲ ಅವ್ರ ಮ್ಯೂಚುವಲ್ ಫ್ರೆಂಡ್ಸ್. ಸೊ ಇಲ್ಲಿಂದ ಅರೌಂಡ್ 56 ಕಿಲೋಮೀಟರ್ಸ್, 1 hour ತೋರಿಸ್ತಾ ಇದೆ. ತಿಂಡಿ ಮಾಡಿಲ್ಲ, ತಿಂಡಿ ಒಂದು ಮಾಡಬೇಕು. ವಿಂಡ್ಶೀಲ್ಡ್ ಹಾಕೋಕ್ಕಾಗಲ್ಲ, ಯು ವಿಲ್ ಬಿ ಹಿಯರಿಂಗ್ ಅ ಲಾಟ್ ಆಫ್ ನಾಯ್ಸ್, ಐ ನೋ, ಬಟ್ ನಂದು ಟಿಂಟೆಡ್ ವಿಂಡ್ಶೀಲ್ಡ್. ಸೊ ಇದು ಫಸ್ಟ್ ಬ್ಲಾಗ್ ನಮ್ಮ BMW ಮೇಲೆ. ಆ್ಯಕ್ಚುಲಿ ತೊಗೊಂಡ್ಮೇಲೆ ಒಂದೆರಡು ಕಡೆ ಹೋಗಿದ್ದೆ, ಬಟ್ ಬ್ಲಾಗ್ ಮಾಡಿರಲಿಲ್ಲ ಬಿಕಾಸ್ ಬೈಕ್ ಮೇಲೆ ಇನ್ನೂ ಕಾನ್ಫಿಡೆನ್ಸ್ ಇರಲಿಲ್ಲ. ಸೊ ರೋಡ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಿತ್ತು ಮತ್ತು ಬೈಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋದಿತ್ತು. ಸೊ ಇವಾಗ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಯಾಕಂದರೆ height, yes, height. This is 835 mm seat height. My R15 was 805, so it's 30 mm is no difference of 30 mm. Morning 5 o'clock ಗೆ ಎಷ್ಟು ರಶ್ ಇದೆಯಪ್ಪ ಬ್ಯಾಂಗ್ಳೂರು. ಆಲ್ರೆಡಿ ಎಲ್ಲರೂ ಎದ್ಬಿಟ್ಟಿದ್ದಾರೆ. ಮಾರ್ನಿಂಗ್ 5 ಗಂಟೆಗೆ ಟೈಮ್ ನೋಡಿ 5:10. ಆಲ್ರೆಡಿ ಟ್ರಾಫಿಕ್ ಸ್ಟಾರ್ಟ್ ಆಗಿದೆ. ಬ್ಯಾಂಗ್ಳೂರ್ ಇದು ಆಕ್ಸೆಸರೀಸ್ ಏನೇನು ಹಾಕ್ಸಿರೋದು ಅದ್ರ ಮೇಲೆ ಒಂದು ಬೇರೆ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೇನೂ ಮಾಡಿಲ್ಲ. ಟೀ ಆಯಿತು, ಫುಲ್ ಚಳಿ ಇತ್ತು. ಸೊ ಇವಾಗ ಆ್ಯಕ್ಚುಲಿ 6 o'clock ಹೋಗ್ಬೇಕು ಅಂದ್ಕೊಂಡಿದ್ವಿ, ಬಟ್ ಆಗಲ್ಲ, ಆಲ್ರೆಡಿ 6 ಆಯಿತು. ಇನ್ನು 40 minutes. ಹೋಗುವ. ಗುಡ್ ಮಾರ್ನಿಂಗ್ ಬೆಂಗಳೂರು. ಸೂರ್ಯ ಉದಯ ಆಗತೈತಿ, ಆಗುತ್ತಿದೆ, ಆಗ್ತಾ ಇದೆ. ಓ ಕ್ರೇಜಿ ಅರ್ಲಿ ಮಾರ್ನಿಂಗ್ ರೈಡ್ಸ್. ವಾವ್, ನ್ಯೂ ಬೈಕ್, ಫ್ರೆಶ್ ರೋಡ್ಸ್. ಇಟ್ಸ್ ರಿಯಲಿ ಬ್ಯೂಟಿಫುಲ್ ಬ್ರೋ, ಮಸ್ತಾಗಿದೆ ಮಾತ್ರ. Oh, beautiful! It's beautiful! It's amazing! ಏನು ಗುರು ಇದು, ಬೆಳಗ್ಗೆ ಎಲ್ಲ ಸನ್ರೈಸ್ ನೋಡೋಕ್ಕೆ ಮಜಾ. ಯಾಕಂದ್ರೆ ಗಾಡಿ ಫಸ್ಟ್ ಸರ್ವಿಸ್ ಆಗಿದೆ, ಚಚ್ಚು ಬಿಡ್ತಾ ಇದ್ದೆ. ಖಾಲಿ ರೋಡು, ವ್ಯೂ, ಏನಾಗಿದೆ ಗೊತ್ತಾ, ಕ್ರೇಜಿ ಅಂದರೆ ಕ್ರೇಜಿ ಮಾತೇ ಇಲ್ಲ. ಸೈಕ್ ಐತಿಲ್ಲ,
ಅವ್ರಿಗೆ ಹೇಳ್ಬಿಡು ಇಲ್ಲಿ ಸ್ವಾತಿ ಹೋಟೆಲ್ ಕೆಫೆ ಕಾಫಿ ಡೇ ಅಂತಂದು. ಹಾಂ ಅವ್ರೇನು ಸ್ನ್ಯಾಪ್ ಹಾಕಿದ್ರನ ನಿಂದ್ರಿಸಿದ್ದ? ನಾವು ನಿಂದ್ರಿಸ್ಬೇಕಿತ್ತು ನೋಡಲಿ. ಹಾಂ ಸ್ವಾತಿ ಇವಾಗ ತಿಂಡಿ ಆಯಿತು. 6 ಗಂಟೆಗೆ ರೀಚ್ ಆಗಬೇಕಂತ ಅಂದ್ಕೊಂಡಿದ್ವಿ, ಬಟ್ ಹೊಟ್ಟೆ ಸಿಗ್ತಾಯಿತ್ತು. ತಿಂಡಿ ಮಾಡಿ 7:30 ಇವಾಗ ಅಂತರಗಂಗೆ. ಇವಾಗ ಫುಲ್ ಬಿಸಿಲಿರುತ್ತೆ, ಹತ್ತಬೇಕಾದ್ರೆ ಸ್ವಲ್ಪ ಕಷ್ಟ. ಆಮೇಲೆ ಅದು ಬೇರೆ ಗೇರ್ಸ್ ಹಾಕೊಂಡಿದ್ದೀನಿ ನಾನು. ವಾಯ್ಸ್ ಎಲ್ಲ ನೈಟ್ ಪಾಯಿಂಟಲ್ಲಿ ಬಂದಿದ್ದಾರೆ. ಯಾವುದೋ ಲೇಕ್ ಅನ್ನಿಸ್ತಾ ಇದೆ ಕೋಲಾರದಲ್ಲಿ, ಚೆನ್ನಾಗಿದೆ. ಬಂದು ಫೋಟೋ ಗಿಟ ತೆಗಿಬೋದು. ಬರ್ತಾ ನಿಲ್ಸೋಣ. ರೆಸ್ಟೋಕಿಂಗ್ ರೆಸ್ಟೋರೆಂಟ್ಸ್ ಇದೆ, ಚೆನ್ನಾಗಿದೆ. ಸುಮಾರಿದ್ದಾವೆ ಇಲ್ಲಿ ಕೋಲಾರ ಹೈವೇಯಲ್ಲಿ, ನ್ಯಾಷನಲ್ ಹೈವೇ. ಚೆನ್ನಾಗಿದ್ದಾವೆ. ಒಂದೇ ಸ್ಪೀಡ್ ಒಂದೇ RPM ಮೇಂಟೈನ್ ಮಾಡಿಬಿಡಿ ಅಂತ ಹೇಳಿದ್ದಾರೆ ಶೋರೂಮ್ ಅವರು. ಸೊ ಅದಕ್ಕೆ ಫಾಸ್ಟ್ ಹೋಗೋದು ಮತ್ತು ಸ್ಲೋ ಮಾಡೋದು, ಫಾಸ್ಟ್ ಹೋಗೋದು ಮತ್ತು ಸ್ಲೋ ಮಾಡೋದು. ಓಹ್ ಏನು ಕ್ರೇಜಿ ಹೋದ ಗುರು ಅವನು. ಹೆಂಗೆ ಹೋದಲ್ಲಿ ಅವನು ಸಂಟ. ಯಾವ್ದು ನಿಂಜಾ ಇತ್ತು BMW ಇತ್ತು ನೋಡಲಿ. ಲೆಫ್ಟಾ ಇಲ್ಲಲ್ಲಿ? ಸ್ಟ್ರೇಟ್ ಅಲ್ಲ, ಸೊ ಕೋಲಾರ ಹೈವೇಯಿಂದ ಒಂದು ಅಂತರಗಂಗೆ ಹೋಗೋಕ್ಕಿಂತ ಮುಂಚೆ ಒಂದು ಲೆಫ್ಟ್ ತೊಗೋಬೇಕು. ಲೈಕ್ ಮೇಲೆ ಬರಬೇಕು, ಲೈಕ್ ಸರ್ವಿಸ್ ರೋಡಿಗೆ ತೊಗೊಂಡು ಅಲ್ಲಿಂದ ಸ್ಟ್ರೇಟ್ ಬಂದು ಆಮೇಲೆ ಒಂಚೂರು ಮೇಲೆ ಬರಬೇಕು. ಒಂಥರ ಫ್ಲೈಓವರ್ ಥರನೂ ಅಲ್ಲ, ಬ್ರಿಡ್ಜ್ ಥರ ಇದೆ. ಮೇಲೆ ಬಂದು ಒಂದು ಲೆಫ್ಟ್ ಹಾಕೋಬೇಕು. ಆಮೇಲೆ ಒಂದು ಊರಿಗೆ ಎಂಟ್ರಿ ಕೊಡ್ತೀವಿ. ಸೊ ಇದು ಯಾವುದೋ ಒಂದು ಊರು, ಯಾವ ಊರು ಅಂತ ಗೊತ್ತಿಲ್ಲ. ಸೊ ಅಂತರಗಂಗೆ ಇನ್ನೂ 160 ಮೀಟರ್ ಒಂದೇ ಬಿಡ್ತು ಅನ್ಸುತ್ತೆ ಮೋಸ್ಟ್ಲಿ ಅಂತರಗಂಗೆ. ಇಲ್ಲಿ ಗುಡಿ ಎಲ್ಲ ಇದೆ, ಮೋಸ್ಟ್ಲಿ ತುಂಬ ಜನ ಬರ್ತಾರೆ ಅನ್ಕೊಂತೀನಿ ಅಂತರಗಂಗೆ. ಪಾರ್ಕಿಂಗ್ ಎಲ್ಲಿದೆಯಪ್ಪ? ಪಾರ್ಕಿಂಗ್ ಅಲ್ಲಿದೆ. ಸೇಫ್ ಇರಬೇಕು ಪಾರ್ಕಿಂಗ್ ಒಂದು ಸೇಫ್ ಇದ್ದರೆ ಸಾಕು. Hi guys, good morning. We are here at Antargange. ಲುಕ್ಕೊಂತ ನೋಡ್ರಿ. ಏನು ಗೋಪ್ರ ಕೈಯಾಗಿ ಏನಿದ್ದೆಲ್ಲ ಮೆನ್ಷನ್ ಮಾಡ್ಯಾರ ಅವರು. ಸ್ಪೆಷಲ್ ಮಂಜ ಹುಡುಗಿಗೆ ಎತ್ಕೊಂಡು ಹೋಗೈತೆ. ಏನು ಇಲ್ಲ ಕೇರ್ಫುಲ್ 4 year old ಹುಡುಗ ಇದ್ದ ಅಂತ, ಅವನಿಗೆ ಎತ್ಕೊಂಡು ಹೋಗಕ್ಕೆ ಬಂದಿತ್ತು ಅಂತ. ಮಂಜ ಕೊಡ್ತಿಲ್ಲ ವಾಪಸ್, ಇನ್ನು ಅದ್ರ ಮರಿ ಕೊಟ್ಟು ಎತ್ಕೊಂಡು ಹೋಗಲಿಲ್ಲ. ಅಂತರಗಂಗೆ ಪಾರ್ಕಿಂಗ್ ಅಲ್ಲಿ ಇದೀವಿ. ಚೆನ್ನಾಗಿದೆ. ಹಾಯ್ ಹೇಳಪ್ಪ. ಹಾಯ್ ಬಾಸ್, ಗುಡ್ ಮಾರ್ನಿಂಗ್. ಅಂತರಗಂಗೆ ಟ್ರೆಕ್ಕಿಂಗ್ ಸ್ಪಾಟ್. ಹಾಂ, ಮಂಗಗಳು ತುಂಬ ಇದ್ದಾವೆ. ಸೊ ನಿಮ್ಮ ವಸ್ತುಗಳನ್ನು ನೀವೇ ಜವಾಬ್ದಾರಿಯಿಂದ ನೋಡಿಕೊಳ್ಳಬೇಕು ಅಂತ ಹೇಳಿದ್ದಾರೆ ಮೊದಲೇ. ಕಸ್ಕೊಂಡು ಓಡೋಗ್ತವಂತೆ, ಯಾವುದೋ ಒಂದು ಮಗು ಕಸ್ಕೊಳಕ್ಕೆ ಬಂದಿತ್ತಂತೆ. ಸೊ ಅದಕ್ಕೆ ಹುಷಾರಾಗಿರಿ.
ಗಜ್ರಿ. ಜಗಳ ಆಡ್ಬೇಡ್ರು ತಮ್ಮ ಸೊಕಾಸ. ಅದು ಜಗಳ ಮಾಡ್ಬೇಡ್ರಿ. ಹುಡುಗ್ರ ಮನೆ ಹೋಗ್ತಿರಲಿಲ್ಲ, ಮನೆಗೆ ಹೋಗ್ರಿ. ಸೋಮ ಯಂಕ ಇಲ್ಲಿ ನೋಡ್ರಿ ಹೆಂಗಿತ್ತು ಅವನು ಬ್ಯಾಗ್ ಹಾಕೊಂಡು ಹೊಂಟ್ರ ಅಂದ್ರೆ ಬ್ಯಾಗು ಸಿಕ್ಕೋತೈತಿ, ನೀವು ಸಿಕ್ಕೋತೀರಿ. ಬ್ಯಾಗ್ ಕೆಳಗೆ ಬಾ ಕೆಳಗೆ ಬಾ ಕೆಳಗೆ ಬಾ ಕೆಳಗೆ ಕೂತ್ ಬಾ ವಿಶ್ವ, ನೀ ಬರ್ತೀವ ಬೈ. ಹಾಂ ಬಂದಾಯ್ತು ಬೈ. ಇಲ್ಲ ಬಂದು ಬಾ. ಏನು ಕಾಣವಲ್ದಿಲ್ಲ. ಲೈಟ್ ಇಡ್ರು. ಲೈಟ್ ಬ್ಯಾಡ ಬಾರೋ ಬೈ. ಏನು ಕಾಣತ್ತಿಲ್ಲ. ಹಂಗೆ ಬಂದಿ ಬಾರೋ. ನಮಸ್ಕಾರ ಕರ್ನಾಟಕ. ಇಲ್ಲಿ ನೋಡಿದ್ದು ಅಂತರಗಂಗೆ. ಹೇಳಿ ಬಾಯ್ಸ್ ಟೋಲ್ಡ್ ಬ್ರೇಕ್ಫಾಸ್ಟ್ ರೈಡ್ ಎಂಡೆಡ್ ಅಪ್ ಇನ್ ಕೇವ್ಸ್ ಅಂತ. ಬಾಯ್ಸ್ ನನಗೆ ಬ್ರೇಕ್ಫಾಸ್ಟ್ ರೈಡ್ ಅಂತ ಹೇಳಿದರು. ಫುಲ್ ಟಿಪ್ ಟಾಪ್ ಆಗಿ ರೈಡಿಂಗ್ ಗೇರ್ಸ್ ಹಾಕೊಂಡ್ಬಂದೆ. ನೋಡೋದು ಯಾವುದೋ ಗೋವೆ ಕರ್ಕೊಂಬಂದ್ಬಿಟ್ಟಿದ್ದಾರೆ. ನಾನೇ ಕರ್ಕೊಂಡ್ಬಂದಿದ್ದು. ಈ ಗಾಂಡುನೇ ಹೇಳಿದ್ದು. ನಾನು ಟ್ರೆಕ್ ಮಾಡೋದು ಅಂತ ಗೊತ್ತು, ಅದಕ್ಕೆ ಹೇಳದೆ ಕರ್ಕೊಂಬಂದಿದ್ದಾರೆ. ಸುಳ್ಳು ಹೇಳ್ತಾ ಇದ್ದೀನಿ, ಬಟ್ ನಂಬಿಡಿ ಆಯಿತಾ. ಯು ಶುಡ್ ಇನ್ಸ್ಪೈರ್. ವ್ಯೂವರ್ಸ್ಗೆ ಇನ್ಸ್ಪೈರ್ ಮಾಡಬೇಕು. ಇಲ್ಲ ಲೇಜಿ ಅಲ್ಲ ಬಾಯ್ಸ್, ಎಲ್ಲರೂ ಬರ್ರಿ. ಹಾಂ ಲೇಜಿ ಅಲ್ಲ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಎಲ್ಲ ಬನ್ನಿ. ಎದ್ದು ಬೆಳಗ್ಗೆ ಎದ್ದು ಬನ್ನಿ, ಬೀಳಬೇಡಿ ಬೆಡ್ ಬೀಳದೆ. ಇಡ್ಲಿ ತಿನ್ನಕ್ಕೆ ಬಂದು ಬನ್ನಿ ಅಷ್ಟೇ. ಇಡ್ಲಿ ತಿನ್ನಿ ಗೋಯಕ್ಕೆ ಬನ್ನಿ. ಕತ್ತಲು, ತುಂಬಾ ಕತ್ತಲಿದೆ. ಈ ವಿ ವಾಂಟ್ ದರ್ಶನ. ಅಲ್ಲಿ ಲೈಟ್ ಕಾಣ್ತಿದ್ದಿಲ್ಲ, ಅದು ಬೆಳಕಲ್ಲ. ಮೀನ್ ನೋಡಿ ಅಲ್ಲ ಓಹೋ ತಳ ಬಾರ್ದ ಕಡಿಗೆಗಳು ಸುಮ್ರಲಿ ಅಂಜಿಸ್ಬೇಡ್ರಿ. ಏನಿಲ್ಲ ಜಾಕೆಟ್ ಒಂದು ಹೆಂತಿ ಇಟ್ಕೊಂಡಾಗ ಆಯ್ತು ಮ್ಯಾಗ. ನಡಿ ದಾಟ್. ಯಪ್ಪ ಯೋ ಯೋ ಹೋಗಿ ಚಲೋ ನಡಿ. ಅವ್ರಿನ ದರ್ಶನ ತಗೋ. ये तो अभी तो शुरुआत है ना. ಇಷ್ಟೊತ್ತವರೆಗೂ ಲೆವೆಲ್ 1 ಈಸಿ ಇತ್ತು. ಇವಾಗ ತುಂಬ ಕಷ್ಟ ಇದೆ ಅಂತೆ. ಜಾಕೆಟ್ ಎಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ. ಜಾಕೆಟ್ನ ನಮ್ಮ ಭಯ್ಯಗೆ ಒಪ್ಸಿದ್ದೀವಿ, ಇಟ್ಟಿದ್ದೀವಿ.
ಇವಾಗ ಹೋಗಿ ಟ್ರೆಕ್ ಹೋಗೋಣ ಬನ್ನಿ.